ಕೂಲಿ ಕಾರ್ಮಿಕರನ್ನು ಕೇವಲವಾಗಿ ನೋಡಬೇಡಿ, ಏಕೆಂದರೆ ನಾವು ಕೊಟ್ಟ ಹಣ ಅವರ ಬಳಿ ಉಳಿಯೋದಿಲ್ಲ, ಆದರೆ ಅವರು ಮಾಡಿದ ಕೆಲಸ ನಮ್ಮಲ್ಲಿ ಬಹುದಿನಗಳ ಕಾಲ ಉಳಿಯುವಂಥದ್ದು. ಸುಂದರ ಶರೀರದೊಳಗಿನ ಕೆಟ್ಟ ಮನಸ್ಸು ಬಂಗಾರದ ಪಾತ್ರೆಯಲ್ಲಿರುವ ಹಳಸಿದ ಅನ್ನವಿದ್ದಂತೆ. ತಂದೆಯಿಲ್ಲದವರು ಅರ್ಧ ಧೈರ್ಯದಿಂದ ಜೀವನ ಮಾಡುತ್ತಾರೆ, ಅಮ್ಮ ಇಲ್ಲದವರು ಅರ್ಧ ಹಸಿವಿನಿಂದ ಮಲಗುತ್ತಾರೆ, ಅಪ್ಪ ಅಮ್ಮ ಇರುವ ಹಲವರು ಮಾತ್ರ ಅಮ್ಮ ಪ್ರೀತಿಯಿಂದ ಹೇಳಿದರೆ ಕತೆ ಹೇಳಬೇಡಮ್ಮ, ತಂದೆ ಒಳ್ಳೆಯದನ್ನು ಹೇಳಿದರೆ ನಮ್ಮ ತಂದೆ ತಲೆ ತಿನ್ನುತ್ತಾರೆ ಎಂದು ಕೋಪಗೊಳ್ಳುತ್ತಾರೆ. ಸೋಲು ಪ್ರತಿ ಸಲ ಬರುತ್ತೆ ಅಂತ ಬೇಜಾರಾಗಬೇಡ, ಗೆಲುವು ಒಂದೇ ಸಲ ಬಂದರೂ ಭರ್ಜರಿಯಾಗಿ ಬರೋದು. ಬಹಳಷ್ಟು ಯೋಚಿಸಿದೆ, ಅಧಿಕವಾಗಿ ನೋಡಿದೆ, ಸಾಕಷ್ಟು ಪರೀಕ್ಷೆ ಮಾಡಿದೆ, ಆದರೆ ಇಲ್ಲಿ ನನ್ನನ್ನು ಹೊರತುಪಡಿಸಿ ನಿಜವಾಗಿಯೂ ಯಾರು ನನ್ನವರಿಲ್ಲ. ಬಂದೆಡೆಗೆ ಬಾರದಂತೆ ಹೋಗುವುದೇ ಜೀವನ, ಅದರ ನಡುವೆ ಮಾಡುವುದು ಮೂರೇ ಕೆಲಸ, ಗಳಿಸಿಕೊಳ್ಳುವುದು, ಉಳಿಸಿಕೊಳ್ಳುವುದು, ಕಳೆದುಕೊಳ್ಳುವುದು, ಇದು ಎಲ್ಲದಕ್ಕೂ ಅನ್ವಯಿಸುತ್ತದೆ. ಆಲದ ಮರ ನೂರಾರು ವರ್ಷ ಬದುಕಿರುತ್ತದೆ, ಏಕೆಂದರೆ ನೂರಾರು ಜೀವಿಗಳಿಗೆ ಆಶ್ರಯ ನೀಡಿರುತ್ತೆ. ಹಾಗೆ ನಾನು ನನ್ನದು ಅಂದರೆ ಜೀವನ ಚಿಕ್ಕದು, ನಾವು ನಮ್ಮವರು ಅಂದರೆ ಜೀವನ ಬಹುದೊಡ್ಡದು. ನಾವು ಒಬ್ಬರ ಬಗ್ಗೆ ಮತ್ತೊಬ್ಬರ ಹತ್ತಿರ ಹೇಳುವ ಬದಲು ನಾವೇ ಪರಸ್ಪರ ಮಾತನಾಡಿದರೆ ಬಹಳಷ್ಟು ತಪ್ಪು ಕಲ್ಪನೆಗಳು ದೂರವಾಗುತ್ತವೆ. ಹಣ ಕೊಡಿ ಎಂದು ಭಿಕ್ಷೆ ಕೇಳುವಂಥವರಿಗೆ ನೀವು ದುಡ್ಡು ಕೊಡದಿದ್ರೂ ಪರವಾಗಿಲ್ಲ, ಆದರೆ ಹಸಿವು, ಅನ್ನ ಕೊಡಿ ಅಥವಾ ಊಟ ಕೊಡಿಸಿ ಅಂತ ಭಿಕ್ಷೆ ಕೇಳಿದವರಿಗೆ ಆಗುವುದಿಲ್ಲ ಅಂತ ಮಾತ್ರ ಹೇಳಬೇಡಿ. ನೀವು ಒಂದು ಹೊತ್ತು ತಿನ್ನುವುದನ್ನು ಬಿಟ್ಟು ಅವರಿಗೆ ಕೈಲಾದ ಸಹಾಯ ಮಾಡಿ, ಏಕೆಂದರೆ ಈ ಹಸಿವು ಅನ್ನುವುದು ಸಾವಿಗಿಂತ ಕ್ರೂರವಾದದ್ದು. ಪ್ರೀತಿ ಹೇಗಿರಬೇಕಂದ್ರೆ ಯಮನು ಕೂಡ ಒಂದು ಕ್ಷಣ ಯೋಚಿಸಬೇಕು, ಹೇಗಪ್ಪ ಇವರನ್ನು ದೂರ ಮಾಡೋದು ಅಂತ. ತಲೆ ಹೊಡೆದು ಬದುಕುವುದಕ್ಕಿಂತ ತಲೆ ಓಡಿಸಿ ಬದುಕುವುದೇ ಜೀವನ. ಒಬ್ಬ ವ್ಯಕ್ತಿ ಗಂಭೀರವಾಗಿದ್ದಷ್ಟು ಆತನಿಗೆ ಮರ್ಯಾದೆ ಜಾಸ್ತಿ. ದಾರಿ ಕಾಣುತ್ತಿಲ್ಲವೆಂದು ದೇವರನ್ನು ದೂರಬೇಡಿ, ಸ್ವಲ್ಪ ತಾಳ್ಮೆಯಿಂದಿರಿ, ಆ ದೇವರು ನಿಮಗಾಗಿ ಹೊಸದೊಂದು ದಾರಿ ತೋರಿಸುವನು. ನಾವು ಯಾರ ಬದುಕಿಗೂ ಅನಿವಾರ್ಯವಲ್ಲ ಎಂಬುದು ಅರಿವಾದಾಗಲೇ ನಮಗೂ ಒಂದು ಬದುಕಿದೆ ಎಂಬುದು ಅರಿವಾಗುವುದು. ಸುಳ್ಳು ಅರ್ಥವಾಗುವಷ್ಟು ಸುಲಭವಾಗಿ ನಿಜ ಅರ್ಥವಾಗುವುದಿಲ್ಲ. ಅದಕ್ಕೆ ಸುಳ್ಳು ಹೇಳುವವರು ಒಳ್ಳೆಯವರಾಗುತ್ತಾರೆ, ನಿಜ ಹೇಳುವವರು ಕೊನೆಯವರೆಗೂ ಕೆಟ್ಟವನಾಗಿಯೇ ಉಳಿಯುತ್ತಾನೆ. ಬಯಸಿದ್ದು ಸಿಗಬೇಕಾದರೆ ಯೋಗವಿರಬೇಕು, ಸಿಕ್ಕಿದ್ದನ್ನು ಉಳಿಸಿಕೊಳ್ಳಬೇಕಾದರೆ ಯೋಗ್ಯತೆ ಇರಬೇಕು. ಗೆಲ್ಲುವುದು ತಡವಾದರೂ ಪರವಾಗಿಲ್ಲ, ಆದರೆ ಒಮ್ಮೆ ಗೆದ್ದರೆ ಎದುರಾಳಿ ಎದೆಯಲ್ಲಿ ನಡುಕ ಹುಟ್ಟಿಸುವಂತಿರಬೇಕು. ಜೀವನಕ್ಕೊಂದು ಅರ್ಥ ಸಿಗಬೇಕಾದರೆ ಇಷ್ಟ ಬಂದಂತೆ ಬದುಕಬೇಕು, ಏನೇ ಕಷ್ಟ ಬಂದರೂ ಎದುರಿಸುವ ತಾಕತ್ತಿರಬೇಕು. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಶ್ರೀಮಂತಿಕೆ ಇಲ್ಲದಿದ್ದರೂ ಚಿಂತೆ ಇಲ್ಲ, ಕನಿಷ್ಠ ಪಕ್ಷ ನಿನ್ನ ಕಷ್ಟ ಏನು ಎಂದು ಕೇಳುವಷ್ಟು ಹೃದಯ ಶ್ರೀಮಂತಿಕೆ ನಾವು ಬೆಳೆಸಿಕೊಳ್ಳಬೇಕು. ಜೀವನವೆಂಬ ನಾಟಕ ರಂಗದಲ್ಲಿ ನಾವು ಬಣ್ಣ ಹಚ್ಚಿ ನಾಟಕ ಮಾಡಲೇಬೇಕು. ಕಾಯುವವನು ಕೊಲ್ಲುವವನು ಮೇಲೊಬ್ಬನಿದ್ದಾನೆ, ಅವನು ಆಡಿಸಿದ ಹಾಗೆ ಆಡಲೇಬೇಕು. ಪ್ರೀತಿಯ ವೀಕ್ಷಕರೇ, ಪಂಡಿತ್ ಮೀನಾ ಶ್ರೀನಿವಾಸ್ ಅವರೊಂದಿಗೆ ನೇರವಾಗಿ ಮಾತನಾಡಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಕರೆ ಮಾಡಬೇಕಾದ ಮೊಬೈಲ್ ಸಂಖ್ಯೆಯನ್ನು ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಶುಭವಾಗಲಿ, ನಮಸ್ಕಾರ.